Hello YouTube, welcome back to the channel. This is V. ORXA Energy ಅನ್ನೊಂದು ಕಂಪ್ನಿ ಇಂಡಿಯನ್ ಮೋಟರ್ ಸೈಕಲ್ ಮಾರ್ಕೆಟ್ಗೆ ಅವರ ಮೊದಲ EV ಬೈಕ್ ಆದಂಥ ಮ್ಯಾಂಟಿಸ್ನ ಲಾಂಚ್ ಮಾಡ್ತಿದ್ದಾರೆ. ಇನ್ನು ಈ ಒಂದು ಬೈಕ್ನ ಸ್ಪೆಸಿಫಿಕೇಶನ್ಸ್ ಬಗ್ಗೆ ಈ ವಿಡಿಯೋದಲ್ಲಿ ಡೀಟೇಲ್ಡ್ ಆಗಿ ತಿಳ್ಕೊಳ್ಳೋಣ. ಮ್ಯಾಂಟಿಸ್ ಅಂದರೆ ಕನ್ನಡದಲ್ಲಿ ಮಿಡತೆ ಅಂತ ಅರ್ಥ. ಈ ಒಂದು ಮೋಟರ್ ಸೈಕಲ್ನ ಡಿಸೈನ್ ಮ್ಯಾಂಟಿಸ್ಗೆ ಹೋಲೋದ್ರಿಂದ ಇದಕ್ಕೆ ಮ್ಯಾಂಟಿಸ್ ಅನ್ನೋ ಹೆಸರು ಕೊಟ್ಟಿದ್ದಾರೆ. ಮ್ಯಾಂಟಿಸ್ ಇಂಡಿಯಾದ ಮೊಟ್ಟ ಮೊದಲ ಲಿಕ್ವಿಡ್ ಕೂಲ್ಡ್ ಮೋಟಾರ್ ಇರುವಂಥ ಎಲೆಕ್ಟ್ರಿಕ್ ಮೋಟಾರ್ ಸೈಕಲ್. ಮ್ಯಾಂಟಿಸ್ನಲ್ಲಿ 8.9 kWh ಬ್ಯಾಟ್ರಿ ಪ್ಯಾಕ್ನ ಕೊಟ್ಟಿದ್ದಾರೆ. ಇದರಲ್ಲಿ ಲಿಥಿಯಂ ಅಯಾನ್ ಬ್ಯಾಟ್ರಿನ ಯೂಸ್ ಮಾಡಿದ್ದಾರೆ. ಇನ್ನು ಈ ಒಂದು ಮೋಟಾರ್ ಸೈಕಲ್ನ IDC ರೇಂಜ್ ಬಂದು 221 ಕಿಲೋಮೀಟರ್ಸ್. ಮ್ಯಾಂಟಿಸ್ನ ಲಿಕ್ವಿಡ್ ಕೂಲ್ಡ್ ಮೋಟಾರ್ 27.4 bhpನ ಪ್ರೊಡ್ಯೂಸ್ ಮಾಡುತ್ತೆ. ಜೊತೆಗೆ ಇದರ ಟಾರ್ಕ್ ಬಂದು 93 ನ್ಯೂಟನ್ ಮೀಟರ್. ಮ್ಯಾಂಟಿಸ್ನ ಟಾಪ್ ಸ್ಪೀಡ್ ಬಂದು 135 km/h. ಇದು 0 to 100 ವಿತಿನ್ 8.9 ಸೆಕೆಂಡ್ಸ್ನಲ್ಲಿ ಕಂಪ್ಲೀಟ್ ಮಾಡುತ್ತೆ. ಮ್ಯಾಂಟಿಸ್ನ ಚಾರ್ಜರ್ನಲ್ಲಿ ಎರಡು ವೇರಿಯಂಟ್ ಇದೆ. ಸ್ಟ್ಯಾಂಡರ್ಡ್ 1.3 kW ಚಾರ್ಜರ್ 0 to 80%ನ 5 ಅವರ್ಸ್ನಲ್ಲಿ ಕಂಪ್ಲೀಟ್ ಮಾಡಿದ್ರೆ, ಬ್ಲಿಟ್ಸ್ 3.3 kW ಚಾರ್ಜರ್ 0 to 80% 2.5 ಅವರ್ಸ್ನಲ್ಲಿ ಕಂಪ್ಲೀಟ್ ಮಾಡುತ್ತೆ. ಫ್ರಂಟ್ನಲ್ಲಿ 110/70 ಸೆಕ್ಷನ್ ಟೈರ್ಸ್, 320 mm ಡಿಸ್ಕ್, 41 mm ಟೆಲಿಸ್ಕೋಪಿಕ್ ಫೋರ್ಕ್ನ ಕೊಟ್ಟಿದ್ದಾರೆ. ಇನ್ನು ಇದರಲ್ಲಿ ಟ್ವಿನ್ LED ಪ್ರೊಜೆಕ್ಟರ್ಸ್, 5 ಇಂಚ್ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್, ರೈಡ್ ಬೈ ವೈರ್ ಟೆಕ್ನಾಲಜಿನ ಯೂಸ್ ಮಾಡಿದ್ದಾರೆ. ಇದರ ಸೀಟ್ ಹೈಟ್ 815 mm. ರೇರ್ನಲ್ಲಿ 130/70 ಸೆಕ್ಷನ್ ಟೈರ್ಸ್, ಮೋನೋಸಾಕ್ ಸಸ್ಪೆನ್ಷನ್, 230 mm ಡಿಸ್ಕ್ನ ಕೊಟ್ಟಿದ್ದಾರೆ. ಇದರ ವೀಲ್ ಬೇಸ್ ಬಂದು 1450 mm. ಇದರಲ್ಲಿ C8 ಝೂಮ್ ರ್ಯಾಟ್ ಟೈರ್ಸ್ನ ಯೂಸ್ ಮಾಡಿದ್ದಾರೆ. ORXA ಎನರ್ಜೀಸ್ ನಮ್ಮ ಬೆಂಗಳೂರಿನಲ್ಲೇ ಸ್ಟಾರ್ಟಪ್ ಆದಂಥ ಒಂದು ಕಂಪ್ನಿ. 2019ನಲ್ಲಿ ನಡೆದಂತಹ ಇಂಡಿಯನ್ ಬೈಕ್ ವೀಕ್ನಲ್ಲಿ ಮ್ಯಾಂಟಿಸ್ನ ಪ್ರೋಟೋಟೈಪ್ನ ಶೋಕೇಸ್ ಮಾಡಿದರು. ಸೊ ಇದೀಗ 2023ನಲ್ಲಿ ಇದರ ರಿಲೀಸ್ ಡೇಟ್ನ ಅನೌನ್ಸ್ ಮಾಡಿದ್ದಾರೆ. ಎಲ್ಲ ಅಂದ್ಕೊಂಡಂಗಾದರೆ ಏಪ್ರಿಲ್ 2024 ಅಷ್ಟರಲ್ಲಿ ಈ ಒಂದು ಮೋಟರ್ ಸೈಕಲ್ ಎಲ್ರಿಗೂ ತಲುಪುತ್ತೆ. ಇನ್ನು ಈ ಒಂದು ಮೋಟರ್ ಸೈಕಲ್ಗೆ ರೈವಲ್ರಿ ಅಥವಾ ಕಾಂಪಿಟೇಷನ್ ಅಂತ ಬಂದರೆ ಈಗಾಗಲೇ ಮಾರ್ಕೆಟ್ನಲ್ಲಿ ಇರೋವಂಥ F77 ಇದಕ್ಕೆ ಕಾಂಪಿಟೇಷನ್ ಕೊಡುತ್ತೆ. ORXAನ ಮ್ಯಾಂಟಿಸ್ ಒಂದು ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಎಲೆಕ್ಟ್ರಿಕ್ ಮೋಟರ್ ಸೈಕಲ್. ಇದರ ಪ್ರೈಸ್ ರೇಂಜ್ ಬಂದು 3.60 lakhs. ಲಾಸ್ಟ್ ಬಟ್ ನಾಟ್ ಲೀಸ್ಟ್ ORXA, ORXA ಅಲ್ಲ ORXA, ORXA. ಇದರಲ್ಲಿ X ಬಂದು ಸೈಲೆಂಟ್. ನಾನು ಕೂಡ ಫಸ್ಟ್ ORXA ಅಂತಾನೆ ಅಂದ್ಕೊಂಡಿದ್ದೆ, ಬಟ್ ಲೇಟರ್ ಗೊತ್ತಾಯಿತು ಇದು ORXA ಅಂತ. ಸೊ ಥ್ಯಾಂಕ್ ಯು ಫಾರ್ ವಾಚಿಂಗ್. ಬೈ.